IQOO 9T. ಕಳೆದ 12 ದಿವಸಗಳಿಂದ ಈ ಫೋನ್ ನನ್ನ ಸೆಕೆಂಡ್ ಡಿವೈಸ್ ತರ ಯೂಸ್ ಮಾಡ್ತಿದ್ದೀನಿ. ಸೊ ಇದುವರೆಗೆ ನಾವು ಸ್ನ್ಯಾಪ್ಡ್ರ್ಯಾಗನ್ 765, ಸ್ನ್ಯಾಪ್ಡ್ರ್ಯಾಗನ್ 888 ಮತ್ತು 8 Gen 1 ಕೂಡ ಯೂಸ್ ಮಾಡಿದ್ದೀನಿ. ಇದೀವಾಗ ಹೊಸದಾಗಿ 8+ Gen 1. ಸೊ ಇದೇ ನಮ್ಮ ಭಾರತದಲ್ಲಿ ಫಸ್ಟ್ ಟೈಮ್ 8+ Gen ಒಳಗೊಂಡು ಬಂದಿರುವಂತಹ ಫೋನ್ IQOO 9T. ಈಗ ರೆಡಿ ನಾವು IQOO 9T ನ ಅನ್ಬಾಕ್ಸ್ ಮಾಡಿ 12 ದಿವಸ ಆಯ್ತು. ಆದ್ರೂ ನಾವು ನಿಮ್ಗೆ ಅನ್ಬಾಕ್ಸ್ ಮಾಡೋ ಲೈವ್ ಎಕ್ಸ್ಪೀರಿಯನ್ಸ್ ನ ತೋರಿಸಲೇಬೇಕು, ಇಲ್ಲಾಂದ್ರೆ ನಾವು ಅನ್ಬಾಕ್ಸರ್ ಟೆಕ್ ಯೂಟ್ಯೂಬರ್ ಆಗಕ್ ಸಾಧ್ಯನೇ ಇಲ್ಲ. ಬಟ್ ನಿಮಗೆ ತೋರಿಸೋದು ತುಂಬಾ ಇಂಪಾರ್ಟೆಂಟ್. ಮೊದಲು ಬಟ್ಟೆ ಬಿಚಾನ. ಎಸ್, ಮೊದಲನೇದಾಗಿ ಬಾಕ್ಸ್ ನೋಡ್ಕೋಬಹುದು, ಸಖತ್ ಪ್ರೀಮಿಯಂ ಅಂತ ಅನ್ಸುತ್ತೆ. ಹಿಂದಿನ ಭಾಗ ನನ್ನ ಹತ್ರ 12/256 GB ನೋಡ್ತಾ ಇದ್ವಿ. ಅದಕ್ಕೆ ನಾವು ಈ ಪ್ಲಾಸ್ಟಿಕ್ ಅನ್ನ ತೆಗಿಯೋಣ ಅಂತೆ. ಎಸ್, ಓಕೆ. ನೆಕ್ಸ್ಟ್ ಸೀಲ್ ಅನ್ನ ಬ್ರೇಕ್ ಮಾಡೋಣ ಅಂತೆ. ಬಾಕ್ಸ್ ನ ಓಪನ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ನಮ್ಮ ಫೋನ್ ಬದ್ ನೋಡಕ್ ಸಿಗುತ್ತೆ. ಸೊ ಹೆವಿ ಅನಿಸ್ತಾ ಇದೆ. ಫೋನ್ ಅನ್ನ ಪಕ್ಕಕ್ಕೆ ಇಡೋಣಂತೆ. ಇದನ್ನ ಬಿಟ್ರೆ ಮತ್ತೊಂದು ಚಿಕ್ಕ ಬಾಕ್ಸ್, ಇದ್ರೊಳಗಡೆ ಯೂಸರ್ ಮ್ಯಾನ್ಯಲ್, ಮತ್ತೊಂದು BMW ಕಾರ್ಡ್, ಇದರೊಂದಿಗೆ ಸಿಮ್ ಎಜೆಕ್ಟರ್, ಮತ್ತೊಂದು ಕೇಸ್. ಒಳಗಡೆ ನಿಮ್ಗೆ USB Type-C ಕನೆಕ್ಟರ್ ಸಿಗ್ತಾ ಇದೆ ಮತ್ತು USB to Type-C ಕೇಬಲ್. ಇದರೊಂದಿಗೆ 120 ವ್ಯಾಟ್ ನ ಪವರ್ ಅಡಾಪ್ಟರ್ ಕೂಡ ಇದೆ. ಸದ್ಯಕ್ಕೆ ಈ ಎಲ್ಲ ಅಕ್ಸೆಸರೀಸ್ ನ ಸ್ವಲ್ಪ ಸೈಡ್ ಇಡೋಣಂತೆ. ಇದು ನಮ್ಮ ಮೈನ್ ಫೋನ್. ಓಕೆ, ಎಸ್. ಮೊದಲನೇದಾಗಿ ಫಸ್ಟ್ ಲುಕ್ ಅಲ್ಲಿ ಈ ಫೋನ್ ನೋಡ್ಕೊಂಡಾಗ ಹಿಂದಿನ ಭಾಗ ಟೆಕ್ಸ್ಚರ್ ಡಿಸೈನ್ ನ ಒಳಗೊಂಡು ಬಂದಿದೆ. ಟ್ರಸ್ಟ್ ಮೀ, ನಾನೊಬ್ಬ ವಿವೋ X80 ಯೂಸರ್. ಈ ಎರಡು ಫೋನ್ಸ್ ಗಳನ್ನ ಸೈಡ್ ಬೈ ಸೈಡ್ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಸೇಮ್ ಫೋನ್ಸ್ ಇದೆ ಅಂತ ಅನ್ಸುತ್ತೆ. ಸ್ವಲ್ಪ ಕ್ಯಾಮೆರಾ ಮಾಡಲ್ ಅಲ್ಲಿ ಚೇಂಜಸ್ ನೋಡ್ತಾ ಇದ್ವಿ, ಬಟ್ ಹಿಂದಿನ ಭಾಗ ಕಂಪ್ಲೀಟ್ಲಿ ಗ್ಲಾಸ್ ಬಾಡಿನ ಕೊಡ್ತಿದ್ರೆ ಟೆಕ್ಸ್ಚರ್ ಫೀಲ್ ತುಂಬಾ ಸ್ಮೂತ್ ಅನ್ಸುತ್ತೆ. ಇನ್ನೆಲ್ಲ ತುಂಬಾ ಸ್ಮೂತ್ ಆಗಿ ಗಟ್ಟಿಯಾಗಿ ನಾನು ಅದನ್ನ ಕೈ ಹಿಡ್ಕೋಬಹುದು. ಸೈಡ್ ಫ್ರೇಮ್ಸ್ ಗಳಿದೆ, ಇದು ಮೆಟಲ್ ಫ್ರೇಮ್ಸ್ ಗಳಿದೆ ಮತ್ತು ಬಟನ್ಸ್ ಆಗಿರ್ಲಿ, ಯೂಸೇಜ್ ಆಗಿರ್ಲಿ, ಓವರ್ ಆಲ್ ಫಸ್ಟ್ ಲುಕ್ ಅಲ್ಲಿ ನಾನು ನೋಡ್ಕೋಬೇಕಾದ್ರೆ ಇನ್ ಹ್ಯಾಂಡ್ ವ್ಯೂ ಮತ್ತು ಇರುವಂತ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ ಪ್ರೀಮಿಯಂ ಅನಿಸ್ತಾ ಇದೆ. ನಾನು ಇಲ್ಲಿ 50,000 ರೂಪಾಯಿ ಕೊಡ್ತಾ ಇದ್ದ ಮೇಲೆ ಆ ಎಕ್ಸ್ಪೀರಿಯನ್ಸ್ ನ ಕೂಡ ಇದರಲ್ಲಿ ನೋಡ್ತಿದ್ದೀನಿ. ಆದ್ರೆ ನನ್ನ ಫೇವರೇಟ್ ಅದು BMW ಎಡಿಷನ್ ಇತ್ತು. ಸೊ ಇದು ಮಾತ್ರ ಸಖತ್ ಆಗಿದ್ ಗುರು. ಈ ಫೋನ್ ಅನ್ನು ಕಳ್ಸಿಕೊಡ್ಬೇಕಾಗಿತ್ತು. ಇದನ್ನ ಕಳ್ಸಿಕೊಟ್ಟಿದ್ರಪ್ಪ ಅಂತಂದ್ರೆ ಇನ್ನಷ್ಟು ಮಜಾ ಇರ್ತಿತ್ತು. ಬಟ್ BMW ಫೋನ್ ಕೈಯಲ್ಲಿ ತುಂಬಾ ಅಗಲ ಇದೆ, ಅಷ್ಟೇ ಡಿಸ್ಪ್ಲೇ ಕೂಡ ದೊಡ್ಡದಾಗಿದೆ. ಇದರಲ್ಲಿ 6.78 ಇಂಚಸ್ ಇರುವಂತಹ ಪಂಚ್ ಹೋಲ್, 120 ವಾಟ್ಸ್ ನ ಸ್ಕ್ರೀನ್ ರಿಫ್ರೆಶ್ ಇರುವಂತಹ ಡಿಸ್ಪ್ಲೇ ಇದೆ. ಅದು E5 AMOLED ಅಂತ ಅಂದ್ರೆ ಕಡಿಮೆ ಪವರ್ ನ ತಗೊಂಡು ಹೆಚ್ಚು ಬ್ರೈಟ್ನೆಸ್ ಕೊಡುವಂತ ಡಿಸ್ಪ್ಲೇಗೆ ನಾವು E5 AMOLED ತಗೋಬಹುದು. ಇನ್ನು ಇದರಂತ ಸೈಡ್ ಬೆಜಲ್ಸ್ ಗಳನ್ನ ನೋಡಿ, ಚಿನ್ ನೋಡಿ, ತುಂಬಾ ಅಂದ್ರೆ ತುಂಬಾ ಕಟ್ಔಟ್ ಗೆನೆ ಕಾಣಿಸ್ತಾ ಇದೆ ಮತ್ತು 1500 ನ ಪೀಕ್ ಬ್ರೈಟ್ನೆಸ್ ಇದೆ. ಸೊ ಇಲ್ಲಿ ಬಿಸಿಲೆಲ್ಲ ಯೂಸ್ ಮಾಡಬೇಕಾದ್ರೆ ನನಗೆ ಅಷ್ಟೊಂದು ಇಶ್ಯೂ ಅಂತ ಅನ್ಸಿಲ್ಲ. ಬೆಳಕು ಕೂಡ ಜಾಸ್ತಿ ಇರುತ್ತೆ ಮತ್ತು ಕಲರ್ಸ್ ಗಳು ಕೂಡ ಸಖತ್ ಆಗಿದೆ. ಇನ್ನು ವಿಡಿಯೋ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಇದರಲ್ಲಿ ಫುಲ್ HD ಕಂಟೆಂಟ್, ಅದು ಅಮೆಜಾನ್ ಪ್ರೈಮ್ ಆಗಿರ್ಲಿ, ವೈಡ್ ಒನ್ ಎಲ್ಲೊಂದು ಸಪೋರ್ಟ್ ಆಗುತ್ತೆ. ಸೊ ಒಳ್ಳೆ ಕಂಟೆಂಟ್ ನ ಕೂಡ ನಾನು ಯೂಟ್ಯೂಬ್ ಅಲ್ಲಿ HDR ನೋಡ್ಕೋಬಹುದು. ಇನ್ನು ಇದರಿಂದ ಸ್ಪೀಕರ್ ಕೂಡ ಡುವಲ್ ಸ್ಟೀರಿಯೋ ಸ್ಪೀಕರ್ಸ್ ಇದೆ. ಸೊ ಯೂಟ್ಯೂಬ್ ವಿಡಿಯೋ ಪ್ಲೇ ಮಾಡ್ತೀನಿ ಫುಲ್ ವಾಲ್ಯೂಮ್. ಎಸ್, ನಿಜವಾಗ್ಲೂ ತುಂಬಾ ಲೌಡ್ ಇದೆ ಮತ್ತು ಕ್ವಾಲಿಟಿ ಕೂಡ ಸಖತ್ ಆಗಿದೆ. ಬಟ್ ನಮಗೆ ಡೀಪ್ ಆಗಿರುವಂತ ಈ ಬೇಸ್ ಏನಿರುತ್ತೆ ಅಷ್ಟೊಂದು ಅಟ್ರಾಕ್ಟಿವ್ ಅಂತ ಅನ್ಸಿಲ್ಲ. ಬಟ್ ಆದ್ರೂ ಈ ಪ್ರೈಸ್ ರೇಂಜ್ ಅಲ್ಲಿ ಒಂದು ಒಳ್ಳೆ ಸೌಂಡ್ ಕ್ವಾಲಿಟಿನ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಇಲ್ಲ ಕೂಡ. ಇನ್ನು ನನ್ನ ಪ್ರಕಾರ ಯಾವುದೇ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ಒಂದು ಪ್ರೀಮಿಯಂ ಫೀಚರ್ ಅನ್ಸೋದಪ್ಪ ಅಂತಂದ್ರೆ ಅದು ಇದಿರುವಂತ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್. ಸೊ ತುಂಬಾ ಕ್ವಿಕ್ ಮತ್ತು ಫಾಸ್ಟ್ ಆಗಿ ಅನ್ಲಾಕ್ ಆಗತ್ತೆ ನೋಡ್ಕೋಬಹುದು. ಜಸ್ಟ್ ನಾನು ಟಚ್ ಮಾಡಿದ್ರೆ ಫಟಾಕ್ಸ್ ಇದು ಅನ್ಲಾಕ್ ಆಗತ್ತೆ. ಸೊ ಇದು ನನಗೆ ಯಾವುದೇ ಒಂದು ಮಿಡ್ ಎಂಡ್ ಆಗಿರ್ಲಿ, ಸ್ವಲ್ಪ ಜಾಸ್ತಿ ಬೆಲೆ ಇರುವಂತ ಫೋನ್ಸ್ ಗಳಲ್ಲಿ ಸೂಪರ್ ಕ್ವಿಕ್ ಫಾಸ್ಟ್ ಅನ್ಲಾಕ್ ಆಯ್ತಪ್ಪ ಅಂತಂದ್ರೆ ಇದು ನನ್ಗೆ ತುಂಬಾ ಪ್ರೀಮಿಯಂ ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸತ್ತಾ? ಕಮೆಂಟ್ ಮಾಡಿ. ಸದ್ಯಕ್ಕೆ ಈ ಫೋನ್ ಅಂತ ಕ್ಯಾಮ್ರಾ ಟೆಸ್ಟ್ ಸಲುವಾಗಿ ಸ್ವಲ್ಪ ಹೊರಗಡೆ ಎಲ್ಲ ಶೂಟ್ ಮಾಡಿ ನ್ಯಾಚುರಲ್ ಆಗಿ ತೋರ್ಸೋಕೆ ಇಷ್ಟಪಡ್ತಾ ಇದ್ವಿ. ಸೊ ಇದರಲ್ಲಿ ಮೇನ್ ಸೆನ್ಸರ್ ಬಂದ್ಬಿಟ್ಟು 50 ಮೆಗಾ ಪಿಕ್ಸೆಲ್ ನ ಸ್ಯಾಮ್ಸಂಗ್ GN5 ಸೆನ್ಸರ್ ನೋಡ್ತಾ ಇದ್ವಿ. ಅಲ್ಲಿ ತುಂಬಾ ಡಿಫ್ರೆಂಟ್ ಕಂಡೀಷನ್ಸ್ ಅಲ್ಲಿ ತುಂಬಾ ಫೋಟೋಸ್ ಗಳನ್ನ ತೆಗೆದಿದ್ದೀನಿ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ಕೋಬಹುದಾಯ್ತಾ. ಮೊದಲನೇದಾಗಿ ಇದ್ರಂತ ಶಾರ್ಪ್ನೆಸ್ ಆಗಿರ್ಲಿ ಮತ್ತು ಕ್ಲಾರಿಟಿ, ಕಲರ್ಸ್ ಗಳನ್ನ ನಿಜವಾಗ್ಲೂ ಸಖತ್ ಕ್ಯಾಪ್ಚರ್ ಮಾಡುತ್ತೆ. ಮತ್ತು ವಿವೋ ಫೋನ್ಸ್ ಗಳಲ್ಲಿ ನಾವು ಕ್ಲಾರಿಟಿ ಸ್ಪೇಸಸ್ ಗಳು ಅಂತಂದ್ರೆ ಸ್ವಲ್ಪ ವೈಟರ್ ಫೀಲ್ ಆಗುತ್ತೆ. ಬಟ್ ನಾವಿಲ್ಲಿ ಸ್ಯಾಚುರೇಷನ್ ಜಾಸ್ತಿ, ಲಿಟಲ್ ಬಿಟ್ ಜಾಸ್ತಿ ನೋಡ್ತಿದ್ವಿ. ಆದ್ರೂ ನನಗೆ ಪಿಕ್ಚರ್ಸ್ ಗಳಲ್ಲಿ ಕ್ಲಾರಿಟಿ ಮತ್ತು ಸ್ಕಿನ್ ಟೋನ್ ಅನ್ನ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ತಿದೆ ಅಂತ ಫೀಲ್ ಆಗ್ತಿದೆ. ಇನ್ನು ಪೋರ್ಟ್ರೇಟ್ ಶೂಟ್ಸ್ ಗಳು ಕೂಡ ಅಷ್ಟೇ. ಇಲ್ಲಿಯ ಡೈನಾಮಿಕ್ ರೇಂಜ್ ಮತ್ತು ಅಕ್ಯುರೇಟ್ ಆಗಿ ಪಿಕ್ಚರ್ಸ್ ಗಳನ್ನ ಬ್ಲರ್ ಮಾಡುತ್ತೆ. ಸೊ ಇದು ಒಂದು ಒಳ್ಳೆಯ AI ಒಂದಿಗೆ ಮತ್ತು V1+ ನ ಚಿಪ್ ಸಪೋರ್ಟ್ ಇದೆ. ಮೇನ್ಲಿ V1 ಚಿಪ್ ಎಲ್ಲಿ ಯೂಸ್ ಆಗುತ್ತೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಸ್ಕ್ರೀನ್ ಮೇಲೆ ನೀವು ನೋಡ್ಕೋಬಹುದು, ಇಲ್ಲಿ ಕಂಪ್ಲೀಟ್ಲಿ ಬ್ಲಾಂಕ್ ಇದೆ, ಕತ್ಲೆ ಇದೆ. ಬಟ್ ನಾನು ಇವಾಗ ನೈಟ್ ಮೋಡ್ ನ ಆನ್ ಮಾಡಿ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಮುಂದಿನ ಆಬ್ಜೆಕ್ಟ್ ಕಾಣಿಸಕ್ಕೆ ಶುರು ಆಗುತ್ತೆ. ಸೊ ಎಕ್ಸಾಂಪಲ್ ಒಂದು ಫೋಟೋನ ಕ್ಲಿಕ್ ಮಾಡ್ತೀನಿ, ನೀವು ನೋಡ್ಕೋಬಹುದು ಕತ್ಲಿನಲ್ಲಿ ಏನೂ ಕಾಣಿಸಿಲ್ಲ ಅಂತ ಟೈಮ್ ಅಲ್ಲಿ ಈ ಪಿಕ್ಚರ್ ಈ ಕ್ವಾಲಿಟಿ ಸಿಗುತ್ತೆ. ಸೊ ಇದೇ Vivo 1 ಚಿಪ್ ನ ವಿಶೇಷತೆ. ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್ ಇದರಿಂದ ಇಲ್ಲಿ ನೈಟ್ ಮೋಡ್
ಮೋಡ್ ಅಲ್ಲಿ ಮತ್ತು ಡೇ ನಲ್ಲಿ ನೀವು ಫೋಟೋಸ್ ಗಳನ್ನ ತೆಗೆದಾಗ ಬೆಳಕನ್ನ ಜಾಸ್ತಿ ಕ್ಯಾಪ್ಚರ್ ಮಾಡಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಈ ರೆಕಾರ್ಡ್ ಏನ್ ನೋಡ್ತಿದಾರ ಇದು 4K 60 FPS ನಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಇಷ್ಟಲ್ಲೇ 30 FPS ನಲ್ಲಿ ರೆಕಾರ್ಡ್ ಮಾಡ್ಕೊಂಡ್ರಿ ಅಂತಂದ್ರೆ ಇನ್ನಷ್ಟು ಸ್ಮೂತ್ ಆಗಿ ಒಳ್ಳೆ ಫುಟೇಜ್ ನಿಮ್ಗೆ ಸಿಗುತ್ತೆ. ಇನ್ನು 13 ಮೆಗಾ ಪಿಕ್ಸೆಲ್ ನ ಅಲ್ಟ್ರಾ ವೈಡ್ ತೆಗೆದಿರುವಂತಹ ಪಿಕ್ಚರ್ಸ್ ನೋಡ್ಕೋಬಹುದು. ಸೊ ಮೇನ್ ಕ್ಯಾಮೆರಾ ಮತ್ತು ಇಲ್ಲಿ ಕಲರ್ಸ್ ಗಳಲ್ಲಿ ನನಗೆ ಏನ್ ಚೇಂಜಸ್ ಅನಿಸಲಿಲ್ಲ. ಕ್ಲಾರಿಟಿ ಸ್ವಲ್ಪ ಕಮ್ಮಿ ಇರಬಹುದು, ಬಟ್ ಸೇಮ್ ಕಲರ್ಸ್ ಗಳು ಸೇಮ್ ವ್ಯೂವಿಂಗ್ ಆಂಗಲ್ಸ್ ಗಳನ್ನ ನೋಡ್ತಾ ಇದೀನಿ. ಇನ್ನು ಮುಂದಿನ ಭಾಗ 16 ಮೆಗಾ ಪಿಕ್ಸೆಲ್ ನ ಸೆಲ್ಫಿ ಶೂಟರ್ ಇದೆ. ಸೊ ಈ ಪಿಕ್ಚರ್ಸ್ ಗಳೊಂದಿಗೆ ನಾನು ನಿಜವಾಗ್ಲೂ ತುಂಬಾ ಹ್ಯಾಪಿ ಇದೀನಿ. ಆದ್ರೆ ಇದರಲ್ಲಿ ವಿಡಿಯೋ ರೆಕಾರ್ಡ್ ಹೋದ್ವಿ ಅಂತಂದ್ರೆ ಕೇವಲ 1080p 30 FPS ನಲ್ಲಿ ಮಾತ್ರ ರೆಕಾರ್ಡ್ ಮಾಡ್ಕೋಬಹುದು. ಆಡಿಯೋ ಎಲ್ಲ ಚೆನ್ನಾಗಿದೆ, ಬಟ್ 2022ರಲ್ಲಿ 50,000 ಫೋನ್ ಅಲ್ಲಿ 4K ಸೆಲ್ಫಿ ರೆಕಾರ್ಡ್ ಕೂಡ ಬೇಕು. ಇನ್ನು ಈ ಫೋನ್ ಅಂತ ಪರ್ಫಾರ್ಮೆನ್ಸ್ ಮತ್ತೆ ಇದ್ರಂತ ಪ್ರೊಸೆಸರ್ ಹೇಗಿದೆ ಅಂತ ಹೇಳಿದ್ರೆ ಇದರಲ್ಲಿ ಲೇಟೆಸ್ಟ್ 8+ Gen 1 ಪ್ರೊಸೆಸರ್ ನೋಡ್ತಾ ಇದ್ವಿ. ಸೊ ಇದೇ ಫಸ್ಟ್ ಟೈಮ್ ನಮ್ಮ ಭಾರತದಲ್ಲಿ ಈ ಪ್ರೊಸೆಸರ್ ನೋಡ್ಕೊಂಡು ಬಂದಿರೋ ಫೋನ್ ಅಪ್ಪ ಅಂದ್ರೆ ಅದು IQOO 9T. ಸೊ ಇದರಲ್ಲಿ ಎರಡನೇ ಪ್ರೊಸೆಸರ್ ಕೂಡ ಇದೆ, ಅದು V1 ಚಿಪ್ ಅಂತ ಇದೆ. ಸೊ ಅದು ಸ್ಪೆಷಲಿ ಕ್ಯಾಮ್ರಾಗೋಸ್ಕರ ಇದೆ ಆಯ್ತಾ. ಸೊ ಇದರಲ್ಲಿ 12/256GB LPDDR5 RAM ಒಂದಿಗೆ UFS 3.1 ಸ್ಟೋರೇಜ್ ಇದೆ. ಸೊ ಪರ್ಫಾರ್ಮೆನ್ಸ್ ವೈಸ್ ಮತ್ತು ಆಪ್ ಓಪನಿಂಗ್ ಅನಿಮೇಷನ್ಸ್ ಗಳಾಗಿರ್ಲಿ ನಿಜವಾಗ್ಲೂ ಸಖತ್ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಇಲ್ಲಿ ಯಾವುದೇ ಕಂಜೂಸಿ ಇಲ್ಲ. ಇಷ್ಟಲ್ಲೇ ನಾನು ಇದರಲ್ಲಿ ಗೇಮ್ ಟೆಸ್ಟ್ ಮಾಡಿದಾಗ HDR ಅಲ್ಲಿ 60 FPS ಆಗುವಾಗ ನಾನು ಒಳ್ಳೆ ಸ್ಮೂತರ್ ಮತ್ತೆ ತುಂಬಾ ಹೆವಿ ಟಾಸ್ಕ್ ಗಳನ್ನ ಕೂಡ ಮಾಡಿದಾಗ ಗೇಮ್ ಗಳೊಂದಿಗೆ ನಾನು ಬೇರೆ ಬೇರೆ ಅಪ್ಲಿಕೇಶನ್ಸ್ ಕೂಡ ಯೂಸ್ ಮಾಡಿದಾಗ ನನಗೆ ಯಾವುದೇ ಇಶ್ಯೂ ತುಂಬಾ ಬೇಗ ಬಿಸಿ ಆಗತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಅರ್ಧ ಗಂಟೆ 1 ಗಂಟೆನಲ್ಲಿ ಆ ರೀತಿ ಯಾವುದೇ ಇಶ್ಯೂ ಅನಿಸಲಿಲ್ಲ. ಸೊ ಕಂಟಿನ್ಯೂಸ್ ಆಗಿ ನಾನು 2-3 ಗಂಟೆಗೆ ಮಾಡಿದೆ ಮತ್ತು ಬೇರೆ ಬೇರೆ ದಿನ ಕೂಡ ಇದನ್ನ ಟ್ರೈ ಮಾಡಿದೆ, ಆವಾಗ ಕೂಡ ನನಗೆ ಫೀಲ್ ಆಗಲಿಲ್ಲ. ಡೆಫಿನೆಟ್ಲಿ ಈ ಪ್ರೈಸ್ ರೇಂಜ್ ಅಲ್ಲಿ ಇದೊಂದು ಒಳ್ಳೆ ಗೇಮಿಂಗ್ ಫೋನ್ ಮತ್ತು ಒಂದು ಒಳ್ಳೆ ಪರ್ಫಾರ್ಮ್ ಮಾಡ್ತಿರುವಂತಹ ಫೋನ್ ಅಂತ ಹೇಳಬಲ್ಲೆ. ಇಷ್ಟಲ್ಲೇ ಅಂತದ್ದು ಸ್ಕೋರ್ ಅಲ್ಲಿ 1 ಮಿಲಿಯನ್ ಕಿಂತ ಜಾಸ್ತಿ ರ್ಯಾಂಕಿಂಗ್ ನ ಕೂಡ ಇದ್ರಲ್ಲಿ ನೋಡಿದ್ವಿ. ಸೊ ನಂಬರ್ ಆಫ್ ಹುಡುಕಿದ್ವಿ ಅಂತಂದ್ರೆ ಇದೊಂದು ಒಳ್ಳೆ ರ್ಯಾಂಕಿಂಗ್ ನ ಒಳಗೊಂಬಂದಿದೆ. ಓವರ್ ಆಲ್ ಈ ಫೋನ್ ಅಂತ ಪರ್ಫಾರ್ಮೆನ್ಸ್ ನನ್ಗೆ ಯಾವುದೇ ಇಶ್ಯೂ ಇಲ್ಲ. ಲ್ಯಾಗ್ ಆಯ್ತು ಮತ್ತೆ ಇವ್ರ AI ನಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಈ ರೀತಿ ಯಾವುದೇ ನಾನು ಫಿಕ್ಸ್ ಲ್ಯಾಗ್ಸ್ ಗಳನ್ನ ಇದರಲ್ಲಿ ನೋಡ್ಕೊಂಡಿಲ್ಲ. ಔಟ್ ಆಫ್ ದ ಬಾಕ್ಸ್ ಆಂಡ್ರಾಯ್ಡ್ 12 ಬರ್ತಾ ಇದೆ, ಫನ್ ಟಚ್ OS ನೋಡ್ತಾ ಇದ್ವಿ ಮತ್ತು ಈ ಅನಿಮೇಷನ್ ಏನಿದೆ ಇದು ಇನ್ಸ್ಟಂಟ್ಲಿ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಕ್ಲೋಸ್ ಮಾಡುತ್ತೆ. ಸೊ ಇದು ನನಗೆ ತುಂಬಾ ಇಷ್ಟ ಆಯ್ತು. ಇನ್ನು ಈ ಫೋನ್ ಅಂತ ಬ್ಯಾಟ್ರಿ ಹೋದ್ವಿ ಅಂತಂದ್ರೆ ನಾನು ಇದುವರೆಗೆ IQOO Z5 ಎಲ್ಲ ಯೂಸ್ ಮಾಡಿದೀನಿ, IQOO Z3 ಅಂತೂ ಹೆವಿ ಆಗಿ ಬಳಸಿದೀನಿ. ಸೊ IQOO ಸೀರೀಸ್ ಅಲ್ಲಿ ನನಗೆ ಬ್ಯಾಟ್ರಿ ಬಗ್ಗೆ ಏನೂ ಇಶ್ಯೂ ಇಲ್ಲ ಆಯ್ತಾ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಟೈಮ್ ಬ್ಯಾಟ್ರಿ ಸಿಗತ್ತೆ. ಸೊ ಇದನ್ನು ಕೂಡ ನಾನು ಹೆವಿ ಆಗಿ ಬಳಸಿದೀನಿ. ಹತ್ರ 5-5.5 ಗಂಟೆ ನಿಮಗೆ ಸ್ಕ್ರೀನ್ ಟೈಮ್ ಸಿಗತ್ತೆ. ಅದು ಜಸ್ಟ್ 60 to 70% ಬ್ಯಾಟ್ರಿ ಲೈಫ್ ಅಲ್ಲಿ ನಿಜವಾಗ್ಲೂ IQOO ತುಂಬಾ ಒಳ್ಳೆ ಕೆಲಸ ಮಾಡ್ತಿದೆ. ಸೊ ಇದು ನನಗೆ ತುಂಬಾ ಇಷ್ಟ ಆಯ್ತು. ಇಷ್ಟಲ್ಲೇ 0 to 100% ಚಾರ್ಜ್ ಆಗ್ಬೇಕಾದ್ರೆ ಕೇವಲ 19 ನಿಮಿಷ ಚಾರ್ಜ್ ಆಗುತ್ತೆ. ಇದರಲ್ಲಿ 120 ವ್ಯಾಟ್ ನ ಪವರ್ ಬಟರ್ ಕೊಡ್ತಿದ್ದಾರೆ. ಇದೊಂದು ಕ್ರೇಜಿ ವಿಷಯ. ಮತ್ತು 4700 mAh ಬ್ಯಾಟ್ರಿ ಇದ್ರೂ ಕೂಡ ತುಂಬಾ ಕ್ವಿಕ್ ಮತ್ತು ಫಾಸ್ಟ್ ಆಗಿ ಚಾರ್ಜ್ ಆಗುತ್ತೆ. ಸೊ ಅದೇ ಒಂದು ಹ್ಯಾಪಿ ಅಂತ ಹೇಳ್ಬಹುದು. ಈ ಪ್ರೈಸ್ ರೇಂಜ್ ಅಲ್ಲಿ IQOO ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದೆ. ಇನ್ನು ಕೊನೆಯದಾಗಿ ಇದ್ರ ಪ್ರೈಸ್ ಬಗ್ಗೆ ನೋಡ್ಕೊಂಡಾಗ ಇದು ಅಫಿಷಿಯಲ್ ಆಗಿ 50,000 ರೂಪಾಯಿಗೆ ಲಾಂಚ್ ಆಗಿದೆ. ಸೊ ಇದರೊಂದಿಗೆ ICICI ಕಾರ್ಡ್ ಒಂದಿಗೆ 4,000 ರೂಪಾಯಿ ಇನ್ಸ್ಟೆಂಟ್ಲಿ ಆಫ್ ಸಿಗುತ್ತೆ. ಸೊ ಈ ಆಫರ್ ಒಂದಿಗೆ ಮತ್ತೊಂದು ಬೋನಸ್ ಆಫರ್ ಅಪ್ಪ ಅಂತಂದ್ರೆ ನೀವೇನಾದ್ರೂ ನಿಮ್ ಹಳೆ ಫೋನ್ ಒಂದಿಗೆ ಎಕ್ಸ್ಚೇಂಜ್ ಮಾಡ್ಕೋತಿದ್ರ, ಈ ಫೋನ್ ಪರ್ಚೇಸ್ ಮಾಡ್ಕೋಬೇಕಂದ್ರೆ ನಿಮಗೆ ಬೋನಸ್ ಆಗಿ ಮತ್ತೆ 5,000 ರೂಪಾಯಿ ಆಫ್ ಸಿಗುತ್ತೆ. ಹತ್ರ 9,000 ರೂಪಾಯಿ ಆಫ್ ಇಲ್ಲೇ ಆಯ್ತು. ಇನ್ನು ನಿಮ್ಮ ಹತ್ರ ಏನಾದ್ರು IQOO ಡಿವೈಸ್ ಇದೆ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಇದನ್ನ ತಗೋಬೇಕು ಅನ್ಕೊಂಡಿದ್ರ ಅಂತಂದ್ರೆ ಇನ್ಸ್ಟೆಂಟ್ಲಿ 7,000 ರೂಪಾಯಿ ಆಫ್ ಆಗುತ್ತೆ. ಹತ್ರ 50,000 ರೂಪಾಯಿದಲ್ಲಿ 12,000 ರೂಪಾಯಿ ನಿಮ್ಗೆ ಆಫ್ ಆಗ್ತಿದೆ. ಸೊ ಖಂಡಿತ 40,000 ಹತ್ರ ನಿಮ್ಗೆ ಆಫರ್ ಅಲ್ಲಿ ಸಿಗ್ತಾ ಇದೆ ಫೋನ್ ಅಪ್ಪ ಅಂತಂದ್ರೆ ಕಣ್ ಮುಚ್ಕೊಂಡು ಈ ಫೋನ್ ಅನ್ನ ತಗೋಬಹುದು. ಇದ್ರ ಒಂದು ಒಳ್ಳೆಯ ಗೇಮಿಂಗ್ ಪ್ರೊಸೆಸ್ ನ ಒಳಗೊಂಡ್ ಬಂದಿದೆ ಮತ್ತು ಒಳ್ಳೆಯ ಪರ್ಫಾರ್ಮೆನ್ಸ್ ಮಾಡುತ್ತೆ. ಇಷ್ಟೇ ಅಲ್ಲದೆ ಬ್ಯಾಟ್ರಿ ಮತ್ತು ಕ್ಯಾಮ್ರಾಗಂತೂ ನಾನ್ ತುಂಬಾ ಹ್ಯಾಪಿ ಇದೀನಿ. ಇದು ಸದ್ಯಕ್ಕೆ ನಿಮ್ ಬಜೆಟ್ 40,000 ರೂಪಾಯಿ ಹತ್ರ 45,000 ರೂಪಾಯಿ ಅಂತಂದ್ರೆ ಇದನ್ನ ಒಂದು ಆಪ್ಷನ್ ಇಟ್ಕೊಂಡು ನೀವು ತಗೋಬಹುದು. ಅಥವಾ ಇನ್ನೂ ಬೇರೆ ಬೇರೆ ಡಿವೈಸ್ ಗಳು ಬರ್ತಾ ಇದೆ, ಅದು 8+1 Gen ಪ್ರೊಸೆಸರ್ ನೋಡ್ಕೊಂಡ್ ಬರ್ಲಿದೆ. ಸೊ ಅದ್ರ ಜೊತೆ ಕೂಡ ಕಂಪಾರಿಸನ್ ಮಾಡ್ತೀವಿ. ಬಟ್ ಸದ್ಯಕ್ಕೆ ನಾನು IQOO ಡಿವೈಸಸ್ ಈಗ ಆಲ್ರೆಡಿ IQOO Z3, Z5, Z6 ಎಲ್ಲ ಯೂಸ್ ಮಾಡಿದ್ದೀನಿ. ಸೊ ಅದ್ರ ಪ್ರಕಾರ ಇದನ್ನ ಕಂಪೇರ್ ಮಾಡ್ಕೊಂಡು ನೋಡ್ಕೊಂಡಾಗ ನನ್ಗೆ ಇಲ್ಲಿ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ನ ಕಾಡ್ತಿದ್ದೀನಿ. ನಾನು ಎಷ್ಟೊಂದು ದುಡ್ಡು ಜಾಸ್ತಿ ಕೊಡ್ತಾ ಇದೀನಿ, ಅಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ. ಬಾಕಿ ನಿಮ್ಗೆ ಏನ್ ಅನ್ಸುತ್ತೆ? ನಾವು IQOO ಅಂತ ಫೋನ್ಸ್ ಗಳಿಗೆ 50,000 ರೂಪಾಯಿ ಹತ್ರ ಕೊಡಬಹುದಾ? ನಿಮ್ಗೆ ಅನ್ಸುತ್ತೆ ಕೆಳಗಡೆ ಅಂಶಕ್ಕೆ ಮರಿಬಿಡಿ. ಸಿನಿಮಾ ನೆಕ್ಸ್ಟ್ ಒನ್. ನಮಸ್ಕಾರ.